40 ಇದೆ ತುಳಿಯೋಣ 1 2 3 ನೋಡಿ ಗಾಡಿಲಿ ಇರೋರೆಲ್ಲ ಹೆಂಗ್ ಕುಲುಕ್ತಾವ್ರೆ ಅವಾಗಿಂದ 10x ಸೊ ನಮ್ ಗಾಡಿಲಿ ಸನ್ ರೂಫ್ ಇರೋದು ನಾವೇ ಮರ್ತೋಗ್ಬಿಟ್ಟಿದ್ದೀರಿ. ಇವಾಗ ನೋಡಿ ಲೈಟಿಂಗ್ ಹೆಂಗಿದೆ ಮೇಲಿಂದ ಸೂರ್ಯ. ಹಬ್ಬ ಬೆಂಗಳೂರಲ್ಲಿ ಇದ್ದಿದ್ದೆ, ಬೆಂಗಳೂರಲ್ಲಂತೂ ಸೂರ್ಯ ಬರೋದೇ ಇಲ್ಲ. ಇಲ್ಲಿ ಚಿಕ್ಕಬಳ್ಳಾಪುರ ಸೈಡ್ ಏನೋ ಒಂದು ಸ್ವಲ್ಪ ಬಿಸಿಲು ಹೊಡಿತಾ ಇದೆ. ಅದೇ ನಮ್ಮ ತೇಜು ಹೇಳ್ತಾ ಇದ್ದೆ, ಏನೋ ಮಗ ಇಷ್ಟೊಂದು ಬಿಸಿಲು ಅಂತ ಇದ್ರು. ಅಯ್ಯೋ ಬಿಸಿಲು ಬಂದ್ರೆ ಸಾಕಪ್ಪ ನಾವು ಅನ್ನೋ ತರ ಆಗ್ಬಿಟ್ಟಿದೆ ಇವಾಗ. ಏನ್ ಗುರು ಅದು ವೆದರ್, ಒಂದೇ ಒಂಚೂರು ಸನ್ಶೈನ್ ಇಲ್ಲ. ಇವಾಗ ಇಲ್ಲಿ ಸ್ವಲ್ಪ ಚಿಕ್ಕಬಳ್ಳಾಪುರದಲ್ಲಿ ಬಿಸಿಲು ಸಖತ್ತಾಗಿದೆ. ಸೊ ಆಫ್ಟರ್ ಲಂಚ್ ಎಂಜಾಯ್ ಇಟ್. ಬನ್ನಿ ಇವಾಗ ಬಂಡೆ ಕ್ರಷರ್ ಹತ್ರ ಹೋಗೋಣ, ಹೆಂಗಿರುತ್ತೆ ಅಂತ ನೋಡೋಣ. 40 ಇದೆ ತುಳಿಯೋಣ 1 2 3 ಮಾತ್ರ ಇನ್ಸೇನ್ ಗುರು ಗಾಡಿ ಇದು. ಏನ್ ತೇಜ ಸೌಂಡ್ ಬರ್ತಾ ಇದೆ? ವಿಂಡೋ ಡೌನ್ ಆಗಿದೆ. ವಿಂಡೋನ ಡೋರ್ ಬಿದ್ದಿಲ್ಲ. ಓ ಇದು ವಿಂಡೋ ನಾನೇನಪ್ಪ BMW ಮಿಡ್ ನಾಯ್ಸ್ ಅನ್ಕೊಂಡ್ರೆ ರಿಪ್ ಮಾಡ್ಬೋದು. ಓಕೆ ಸಾಕು, ಅದೇ ರೇಂಜಲ್ಲಿ ನಿಲ್ಲುತ್ತೆ. ಅಲ್ಲ ಬ್ರೋ ನೋಡಿ ಅರುಣ್ ಗೌಡ್ರಿ ಇವ್ರೆ ಏನ್ ಬ್ರದರ್ ಅಷ್ಟಾಗಿ ಬಿಲ್ ಕಟ್ಬಿಟ್ಟಿದ್ದೀರಾ? ನಾವು ಕೇಳಿದ್ರೆ ಕಟ್ಬಿಡೋರೆ ಅಂದ್ರು. ಏನ್ ಪ್ರೋಗ್ರಾಮ್ ನೆಕ್ಸ್ಟ್? ಎಲ್ಲ ರೈಡ್ ಡ್ರೈವರ್ ರೈಡ್ ಅಂದ್ರೆ ಕ್ವಾರಿವರೆಗೂ ಇದು ಗಾಡಿ ಹೋಗಲ್ಲ. ನಿಜ ಹೆಂಗಿತ್ತು BMW ಎಕ್ಸ್ಪೀರಿಯನ್ಸ್? ಸೂಪರ್, ಸ್ಪೀಚ್ಲೆಸ್ ಆಗ್ಬಿಟ್ಟವನೆ. ಸ್ಪೀಚ್ಲೆಸ್. ಸೊ ಇದು BMW ಇಲ್ಲಿ ಹಾಕ್ಬಿಟ್ಟು ನಮ್ಮ ಅರುಣ್ ಅವ್ರದ್ದು ಫಾರ್ಚುನರ್ ಹೋಗ್ತಾ ಇದ್ವಿ. ಯಾಕಂದ್ರೆ ಇವರು ಕ್ವಾರಿ ರೋಡ್ಗೆ ಆ ಗಾಡಿ ಹೋಗಲ್ಲ, SUV-ನೇ ಹೋಗ್ಬೇಕು ಅದಕ್ಕೆ. ಸೊ ಲೇಟೆಸ್ಟ್ ಗೋ. ಏನ್ ಬ್ರದರ್ ಅಲ್ಲಿ ಕೆಲಸ ನಡೀತಾ ಇತ್ತಾ ಇವಾಗ? ನಡೀತಾ ಇದೆ. ನೋಡೋಣ ಅದು ಹೆಂಗಿದೆ ಏನು ಅಂತ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ದಿವಸ ಬರೀ ಕೇಳಿಸ್ಕೊಂಡಿದ್ದೀರಿ ಕ್ವಾರಿ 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 ಅಂತ. ಲಾಸ್ಟ್ ಟೈಮ್ ತೇಜೋಗೆ ಹೇಳ್ದೆ, ನೆಕ್ಸ್ಟ್ ಬಂದಾಗ ಬೈಕಲ್ಲಿ ಬರಬೇಡಿ, ಕಾರಲ್ಲೇ ಬಂದ್ರಿ ಅಂತ ಹೇಳಿದ್ದೆ. ಬೈಕಲ್ಲೆಲ್ಲ ಪಾರ್ಕ್ ಮಾಡ್ಬಿಟ್ಟು ಹೋಗಕ್ಕಾಗಲ್ಲ. ಹೌದೌದೌದು, ಭಯ ಆಗ್ತಾ ಇರ್ತಿದೆ. ಹೌದು. ಸೊ ಕ್ವಾರಿ ರೋಡು ಇಲ್ಲಿ BMW ಪ್ರಶ್ನೆನೇ ಇಲ್ಲ ಬಿಡಿ. ಇಲ್ಲಿ ಬಂದ್ರೆ ವಾಪಸ್ ಹೋಗಲ್ಲ ಗಾಡಿ ಅದು. ಇಲ್ಲೆಲ್ಲ ಬರೀ 4x4 ಬರಬೇಕು. ನೋಡಿ ಗಾಡಿಲಿ ಇರೋರೆಲ್ಲ ಹೆಂಗ್ ಕುಲುಕ್ತಾವ್ರೆ ಅವಾಗಿಂದ. ಲಂಚ್ ಮಾಡಿದೆಲ್ಲ ಔಟು. ನೀವು ಡೈಲಿಂಗ್ ಬರ್ತೀರಲ್ವಾ, ಏನಾಗುತ್ತೆ ಮಾಡಿ ನಿಮ್ಗೆ? ಏನಾಗಲ್ಲ. ಓಹ್ ಏನ್ ಗುರು ಇದು ಅಪ್ ಹಿಂಗೈತೆ ಇಲ್ಲಿ. ಅದಕ್ಕೆ ಅರುಣ್ ಅವ್ರ ಫಾರ್ಚುನರ್ ಇಟ್ಕೊಂಡಿರೋದು. ಬೇರೆ ಯಾವ ಗಾಡಿನೂ ಬರಲ್ಲ ಇಲ್ಲಿ. ಒಂದು ಹಾಕಿದ್ರು ಇವರು, ಮೇಲಿಂದ ಲಾರಿಗಳು ಇವ್ರ ಸೆಂಟ್ರಲ್ ಇದಾರೆ ಇವರು. ದಾರಿ ನೋಡಿ ಹೆಂಗಿದೆ. ವಿಡಿಯೋ ಗೊತ್ತಾಗ್ತಾ ಇಲ್ಲ ಬಿಡಿ, ಇನ್ಕ್ಲೈನ್ ಲೆವೆಲ್. ವಿಡಿಯೋ ಅಲ್ಲಿ ಗೊತ್ತಾಗ್ತಾ ಇಲ್ಲ. ಇನ್ಕ್ಲೈನ್ ಹೆಂಗಿದೆ ನೋಡಿ, ಹಿಂಗಿದೆ ಆಕ್ಚುಲಿ ಇನ್ಕ್ಲೈನ್ ಲೆವೆಲ್. ಇಲ್ಲಿ 4x4 ಹಾಕೊಂಡೇ ಓಡಿಸ್ಬೇಕು. ಈಗ ಎಂಗೇಜ್ ಮಾಡಿದ್ದು 4x4 ಇಷ್ಟೊತ್ತು ಹಂಗೆ ಬಂತು. ಟೂ ವೀಲರ್ ಬಂತು. ಆರಾಮಾಗಿ ಹೋಗ್ತಾ ಇದೆ. ಈ ರೋಲರ್ ಕೋಸ್ಟರ್ ಅಲ್ಲಿ ಮೇಲೆ ಎತ್ಕೊಂಡು ಹೋಗ್ತಾರಲ್ಲ, ಹಂಗ ಅನ್ನಿಸ್ತಾ ಇತ್ತು ಫೀಲಿಂಗ್. ಹಿಂಗೈತೆ ಆಕ್ಚುಲಿ, ಹಿಂಗೈತೆ. ಹೌದಾ? ಓಕೆ ಅಂತ ಹಿಂಗ್ ಹೋಗ್ತಾ ಇರೋದು ಗಾಡಿ. ನೋಡ್ಸಿ ಓಡಿಸಿಬ್ರಾ ರೋಡ್ಸ್ ಹೈವೇಸ್ ಎಲ್ಲ ಇವ್ರಿಗೊಂದು ಲೆಕ್ಕ ಇಲ್ಲ. ಹಂಗಂದ್ರೆ ಫಸ್ಟ್ ಆಫ್ ರೋಡಿಂಗ್ ಇಲ್ಲೇ ಬಂದ್ಬಿಡೋಣಲ್ಲ, ಬೆಸ್ಟ್. ಒಳ್ಳೆ ಕೆಲಸ. ಇದೆಲ್ಲ ವೇಸ್ಟ್ ಇವು ಆದ್ರೂ ಯೂಸ್ ಮಾಡ್ಬೋದು, ನಾವು ಯೂಸ್ ಮಾಡ್ತಿಲ್ಲ ಅಷ್ಟೇ. ಬ್ರೇಕ್ ಮಾಡಿದ್ರೆ ಅಂದ್ರೆ ಅದು ಒಂದ್ ಪೀಸ್ ಅಲ್ಲಿ ನಿಮ್ ಕರೆಕ್ಟ್ ಆಗಿ ಸೈಜ್ ಇಲ್ಲ ಅಂದ್ರೆ ಅದು ವೇಸ್ಟ್ ಅಂತಾನಾ? ಎಷ್ಟ್ ಸತಿ ಹತ್ತೀರಾ, ಎಷ್ಟ್ ಸತಿ ಇಳಿತೀರಾ ನೀವು? 2 ಸರಿ, ಬೆಳಗ್ಗೆ ಒಂದ್ಸರಿ, ಸಂಜೆ ಒಂದ್ಸರಿ. 2 ಸರಿ ದಿನ. ವಿಡಿಯೋಲಿ ಯಾವತ್ತೂ ಜಸ್ಟಿಸ್ ಮಾಡಲ್ಲ. ವಿಡಿಯೋಲಿ ಏನು ಗೊತ್ತಾಗಲ್ಲ, ಬಟ್ ಸೈಕ್ ಆಗೈತೆ ಮಾತ್ರ. ಶಾಪದ ನಮ್ದಲ್ಲ. ಓಕೆ, ಏನು ಒಳ್ಳೆ ಕೇಕ್ ಪೀಸ್ ಕಟ್ ಮಾಡ್ದಂಗೆ ಮಾಡ್ತಾವ್ರಿ. ಬನ್ನಿ
ಬನ್ನಿ ಓಡೋಣ, ಟೈಮ್ ಆಯ್ತು. ಲೆಟ್ ಅಸ್ ಗೋ. ಇಳಿವಾಗ ಇನ್ನ ಮಜಾ ಇರುತ್ತೆ. ಇವಾಗ ಫುಲ್ ಇಂಜಿನ್ ಬ್ರೇಕಿಂಗ್ ಅಲ್ಲಿ ಹೋಗೋದು ಗಾಡಿ. ಈಗ ನೋಡಿ ಎಷ್ಟು ಡೌನ್ ಇದೆ ಬರೋವಾಗ. ಇವಾಗ ಅಲ್ಲಿ ಇಳಿಬೇಕು. ಹಿಂದೆ ನೋಡ್ಕೊಳ್ರಿ ಹಂಗೆ. ಓ ಲಾರಿ ಒಂದು ಹ್ಯಾಂಡ್ ಬ್ರೇಕ್ ಮಿಸ್ ಆಯ್ತು. ತೇಜುನೇ ಫಸ್ಟ್ ಲಾಕ್ ಆಗೋದು. ಆನೇಲಿ ಎಗರ್ಬಿಡ್ತೀನಿ, ಜೂಟ್ ಹಾಕ್ತೀನಿ ನಾನು. ಅವ್ರಿಗೆ ದಿನ ಇದೇ ಕೆಲಸ. ಬ್ರೋ ದೈವಿಕ್ ಬ್ರೇಕ್ ನೋಡ್ರಿ. ಯಾಕೆ ಮಗ ಮೀಟರ್ ಆಫ್ ಆಗ್ತಾ ಇದ್ಯಾ? ಹಿಂದೆ ಲಾರಿ ಬರ್ತೈತಾ? ಹಿಂದೆ ಇಳಿತಾ ಇತ್ತು, ನನಗೆ ಕಾಣಿಸ್ತಾ ಇತ್ತು. ಲಾರಿಲಿ 4 ವೀಲ್ ಡ್ರೈವ್ ಆಯ್ತಾ? ಹೆಂಗೈತೆ? ಇಲ್ಲ ಅದು ಓನ್ಲಿ 2 ವೀಲ್ ಡ್ರೈವ್ ಅಷ್ಟೇ. ಈ ಮಾಡರ್ನ್ ಲಾರಿಗಳು ಹತ್ತಲ್ಲ ಅಲ್ಲ ಇಲ್ಲಿ? ಇಲ್ಲ ಬ್ರೋ, 10 ವೀಲ್ ಬರೋದೇ ಇಲ್ಲ. ಏನ್ ಬ್ರೋ ಇದ್ರ ಹೆಸರು? ಎಸ್ಸಿ ಗಾಡಿಗಳೇ. ಎಸ್ಸಿನಾ? ಇದಕ್ಕಿರೋ ಗೇಜು ಒಂಥರ ಇದು ಭಾರತ್ ಬೆಂಜ್ ಅವೆಲ್ಲ ರೋಡ್ ಮೇಲೆ ಕಿಂಗ್ ಜಮಾನಿಂದ ಒಳ್ಳೆ ಕಿಂಗ್ ಮೇಕರ್. ಆ ಲೋಡ್ ಎತ್ಕೊಂಡು ಇಳಿತೈತೆ ಆಮೇಲೆ ಕಲ್ಲು. ಕ್ರೇಜಿ. ಏನ್ ಬೋಲ್ಡರ್ಗಳು ಒಂದೊಂದು ಎಷ್ಟು ಟನ್ಗಳು ಇರ್ತಾವ ಬ್ರೋ? ಬ್ರೋ ನಾವು ಕಲ್ ತೆಗಿತಾ ಇದ್ವಲ್ಲ, ಒಂದ್ 10ರಿಂದ 15 ಟನ್ ಇರ್ತಿತ್ತು ಕಲ್ಲು. ಅದಕ್ಕೆ ಅದು ಕ್ರೈನ್ ಅಷ್ಟು ಕಷ್ಟ ಬೀಳ್ತಾ. ಬ್ಯಾಕ್ ಟು BMW. ನಮ್ಮ ಇಲ್ಲ ನಂದೇನಿಲ್ಲ. ಸೊ ನಮ್ಮ ಅರುಣ್ ಅವರು ಫಸ್ಟ್ ಟೈಮ್ BMW ಓಡಿಸ್ತಾ ಇದ್ದಾರೆ. ಆ ಕಾರ್ಗೆ ಈ ಕಾರ್ಗೆ ಕುತ್ಕೊಂಡಿದ್ದೀರಲ್ಲ, ಹೆಂಗ ಅನ್ಸ್ತಿದೆ ಬ್ರೋ ಫೀಲಿಂಗ್? ಬ್ರೋ ಮಲ್ಕೊಂಡಂಗಿದೆ ಬ್ರೋ. ನೆಲದ ಮೇಲೆ ಮಲ್ಕೊಂಡಂಗಿದೆಯಲ್ಲ. ಅಯ್ಯೋ, ಬಟ್ ಇದು ಹೈವೇಲ್ ನೋಡ್ತೀರಾ ಇರಿ ಮಜಾ. ಈಗ ಬ್ರೋ ಇವಾಗ ಸ್ಪೋರ್ಟ್ ಪ್ಲಸ್ ಹಾಕ್ತೀನಿ. ಓಕೆ, ನಾನು ತುಳಿ ಅಂದಾಗ ಫುಲ್ ತುಳಿಬೇಕು, ಫ್ಲೋರ್ ಮಾಡಬೇಕು. ಓಕೆ ಬ್ರೋ, ಆಯ್ತಾ? ಹಿಂದೆ ಅದು ಗಾಡಿ ಬರ್ತಲ್ಲ ತಾನೆ, ಫುಲ್ ಫ್ಲೋರ್ ಮಾಡಿ ಬ್ರೋ ಹೇಳ್ತೀನಿ. ಹಂಗೆ ಹಿಡ್ಕೊಳ್ಳಿ. ಇವಾಗ ಹೇಳಿ ಬ್ರೋ, ಫಾರ್ಚುನರ್ಗೆ BMW ಗೆ ಅದು ಬೆಟ್ಟ ಹತ್ತದ್ರಲ್ಲಿ ಕಿಂಗು, ಇದು ರೋಡ್ ಓಡೋದ್ರಲ್ಲಿ ಕಿಂಗು. ಸ್ವಲ್ಪ ಸಮಯದ ನಂತರ ಸ್ನೇಹಿತರೆ ನಾವಿದ್ದೀವಿ ದೇವನಹಳ್ಳಿ ಏರ್ಪೋರ್ಟ್ ಇಂದ. ಎಷ್ಟು ಕಿಲೋಮೀಟರ್ ಮಗ? ಒಂದು 2 ಕಿಲೋಮೀಟರ್ ಇರ್ಬೋದಾ? ನೋಡಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದೇ ದೇವನಹಳ್ಳಿ ಏರ್ಪೋರ್ಟು. ಈ ಸೈಡು ಈ ನಮ್ಮ ಬೂದಿಗೆರೆ ಕ್ರಾಸ್, ದೇವನಹಳ್ಳಿಯಿಂದ ಬೂದಿಗೆರೆಗೆ ಹೋಗೋ ರೋಡಲ್ಲಿ ಬಂದರೆ ಈ ಸ್ಪಾಟ್ ಸಿಗುತ್ತೆ. ಸೊ ಇಲ್ಲಿ ಕಾರ್ ಹಾಕ್ಕೊಂಡಿದ್ದೀವಿ. ಏನು ಸೀನ್ ಅಂದರೆ ಇಲ್ಲಿ ಏರೋಪ್ಲೇನ್ ಬರ್ತೈತೆ, ನಿಮಿಷಕ್ಕೂ ಒಂದೊಂದು ಬರ್ತೈತೆ ಅಲ್ಲಿ ಕಾರಲ್ಲಿ ಹೋಗುವಾಗ. ಇಲ್ಲಿ ನೋಡಿದ್ರೆ ಒಂದೂ ಬರ್ತಾಯಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀವಿ, ಬಂದರೆ ಝೂಮ್ ಹಾಕ್ಬಿಟ್ಟು ತೋರಿಸ್ತೀರಿ ರೀ. ನೋಡಿ ಅದೇ ಏರ್ಪೋರ್ಟು. ಸ್ವಲ್ಪ ಝೂಮ್ ಹಾಕೋಣ. ನೋಡಿ ಎಲ್ಲೊಂದು ಫ್ಲೈಟ್ ಹೋಗ್ತಾ ಇದೆ ಆಲ್ರೆಡಿ. 10x ಝೂಮ್ ಹಾಕೊಂಡ್ರೆ ಮಾಮ್ ಸಖತ್ತಾಗಿ ಕಾಣಿಸ್ತಾ ಇದೆ ಮಾಮ್ ಇದರಲ್ಲಿ. 10x ಅಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಇದು ಪ್ರಾಬಬ್ಲಿ ಇವಾಗ ಟೇಕ್ ಆಫ್ ಆಗುತ್ತೆ. ಇವಾಗ ಉಲ್ಟಾ ತಿರ್ಕೊಂಡು ಆ ಕಡೆ ಹೋಗುತ್ತೆ ಟೇಕ್ ಆಫ್. ಯಾಕಂದರೆ ಹಿಂಗಿಂದ ಬಂದರೆ ಲ್ಯಾಂಡಿಂಗು, ಆ ಕಡೆ ಹೋಗೋದು ಟೇಕ್ ಆಫ್. ನೋಡಿ ತಿರುಗ್ತಾಯ್ತು ನೋಡು. ಇವಾಗ ಟೇಕ್ ಆಫ್ ಆಗೋದು ಪಕ್ಕ ಇದು. ಏನು ಗುರು, ಬಸ್ಗಳು ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳು ಇಷ್ಟೊಂದು ನಿಂತಿರಲ್ಲ, ಅಷ್ಟು ನಿಂತವೆ ಏರ್ಕ್ರಾಫ್ಟ್ಗಳು. ಶುರು ನೋಡಿ ಇವಾಗ ರಾಕೆಟ್ ಆನ್ ಆಯ್ತೈತೆ. ಸೌಂಡ್ ಬಂತು ನೋಡ್ದ, ಕೇಳಿಸ್ಕೊಂಡ ಟರ್ಬೈನ್ದು. ನೋಡಿ ಸ್ನೇಹಿತರೆ, ಅಲ್ಲಿ ಏನು ಲೈಟ್ ಕಾಣಿಸ್ತಾ ಇದೆ ನಿಮಗೆ, ಅದೇ ಫ್ಲೈಟು. ಏನು ಗುರು ಹಿಂಗೆ ಕಾಣಿಸ್ತಿದೆ ಇದರಲ್ಲಿ, ಸೈಕ ಕಾಣಿಸ್ತಿದೆ 10x ಝೂಮಲ್ಲಿ. ಇನ್ನು ಹತ್ರ ಬರಲಿ ರೀ, ಹತ್ರ ಬಂದಾಗ ಒಳ್ಳೆ ಮಜಾ ಇರುತ್ತೆ. ಬಂತು ಬರ್ತಾ ಇದೆ. ಎಷ್ಟು ದೂರ ಇದೆ ಗೊತ್ತಾ ಅದು ನನಗೆ? ನೋಡಿ ಇಷ್ಟು ದೂರ ಇದೆ ಆ್ಯಕ್ಚುಲಿ. ಇದಕ್ಕೆಲ್ಲ ಏನು ಫೈನ್ ಹಾಕಲ್ಲ ತಾನೇ ಮೇಲೆ ಕ್ಯಾಪ್ಚರ್ ಮಾಡಿದ್ರೆ? ಯಾವಾಗ ಯಾವ ಟೈಮಲ್ಲಿ ಫೈನ್ ಹಾಕ್ತಾರೋ ಹೇಳೋಕ್ಕೆ ಆಗಲ್ಲ ಗುರು. ಈ ನಮ್ಮ ಸೋಷಿಯಲ್ ಮೀಡಿಯಾ ಮಾಡೋರಿಗೆ ಡೇಂಜರ್ ಹೆಂಗೆ ಬರ್ತೈತೆ ಅಂತ ಹೇಳೋಕ್ಕೆ ಆಗಲ್ಲ. ಓ ಇಲ್ಲಿಂದ ಕ್ಲಿಯರಾಗಿ ಕಾಣಿಸ್ತಾ ಇದೆ ಗುರು ಏರ್ಕ್ರಾಫ್ಟು. ಸೈಕ ಕಾಣಿಸ್ತಿದೆ, ನೇಕೆಡ್ ಆಗಿ ಏನೂ ಕಾಣಿಸ್ತಿಲ್ಲ ಆ್ಯಕ್ಚುಲಿ. ಕೇಳಿಸ್ತಾ ಸೌಂಡು? ಇರು ಚೆಕ್ ಮಾಡಬೇಡ. ಅಯ್ಯೋ
ಏನ್ ಗುರು ಇದು? ಇಳಿಲಿ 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 ಬಂತು ಏರ್ಪೋರ್ಟು. ಒಂದು ಟ್ರೈಪಾಡ್ ಇಟ್ಕೋಬೇಕು ಗುರು, ಕೈಯಲ್ಲಿ ಆಗಲ್ಲ, ಶೇಕ್ ಆಗ್ಬಿಡ್ತದೇವಿ. ಇಳೀತು ಇಳೀತು ಇಳೀತು. ಇವಾಗ ಒಂದು ಸೌಂಡ್ ಕೇಳಿಸ್ಬೇಕು. ಸೊ ನಾವು ಎಷ್ಟು ದೂರ ನಿಂತಿದ್ದೀವಿ ಗೊತ್ತಾ? ನೋಡಿ ಇವಾಗ ತೋರಿಸ್ತೀನಿ. ನೋಡಿದ್ರಾ, ಇಷ್ಟು ದೂರ ನಿಂತಿದ್ದೀವಿ ನಾವು. ಸನ್ಸೆಟ್ ನೋಡಿ ಸ್ನೇಹಿತರೆ, ಇಲ್ಲಿ ಬಾಂಬ್ ಆಗಿದೆ. 10x ಝೂಮ್ ಹಾಕೋಣ ಸನ್ನಿಗೆ. ಅಯ್ಯ, ಈ ವ್ಯೂ ನೋಡಿ ಏನಿದೆ, ಸೈಕಾಗಿದೆ ಇಲ್ಲಿ. ನೋಡೋದ್ರಲ್ಲ ಸ್ನೇಹಿತರೆ, ಹೇಗನ್ನಿಸ್ತು ನಮ್ಮ ದೇವನಹಳ್ಳಿ ಏರ್ಪೋರ್ಟ್ ಬ್ಲಾಗ್. ಆ್ಯಕ್ಚುಲಿ ನಾವು ಏರ್ಪೋರ್ಟ್ಗೆ ಹೋಗಿಲ್ಲ, ಆದ್ರೂ ಎಲ್ಲ ಏರೋಪ್ಲೇನ್ಗಳು ನೋಡ್ಕೊಬಿಟ್ಟ ಇಲ್ಲಿಂದಾನೆ. ನೀವು ಹತ್ತಿರದಿಂದ ನೋಡಬೇಕು ಅಂದರೆ ಲ್ಯಾಂಡಿಂಗು ಟೇಕ್ ಆಫ್ ಎಲ್ಲ ಈ ಜಾಗದಲ್ಲಿ ಬಂದು ನೋಡ್ಬೋದು. ಇದೇನು ಈ ಬೂದಿಗೆರೆ ಕ್ರಾಸಿಂದ ಬೂದಿಗೆರೆಯಿಂದ ದೇವನಹಳ್ಳಿಗೆ ಹೋಗ್ತೀವಲ್ಲ, ಆ ರೋಡ್ ಇದೆ ಆ್ಯಕ್ಚುಲಿ. ಸೊ ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಕೂಡ ಇದೆ, ನೋಡ್ತಾ ಇರ್ಬೋದು ಹಿಂದೆ. ಸೊ ನಿಮ್ಗೆ ಇಷ್ಟ ಇದ್ದವರು ಇಲ್ಲಿ ಬಂದು ಒಂದು ಈವ್ನಿಂಗ್ ಒಂದು ವ್ಯೂ ಹಾಕ್ಕೊಂಡು ಹೋಗಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. ಬಾಯ್.